ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢಪ್ಪಳು ಅಂತ್ಯಕ್ಕ ಒಬ್ಬಕಿ ಹೆಣ್ಣು ಮಗಳು ಭಾಳ ಬಡವಿದ್ಲು. ಪ್ರತಿ ದಿವಸನೂ ಬಂದು ಸಿದ್ಧಾರೂಢ ಮಠದಾಗ ಸೇವೆ ಮಾಡಿ ಹೋಗಿ ಮಠದ ಕಸ ಹೊಡೆದು ಹಿಡ್ಕೊಂಡ ಅಡಿಗೆ ಮಾಡಾಕ ಕಾಯಿಪಲ್ಲೆ ಹೆಂಚೋದು ಬಾಂಡೆ ತೊಳೆದು ಏನೈತೋ ಅದನ್ನು ಒಟ್ಟ ಅಜ್ಜನ ಮಠದಾಗ ಸೇವೆ ಮಾಡಿ ಹೋಗಿ ಸೇವೆ ಮಾಡ್ಕೊಂತ ಇದ್ರೂ ಸಹಿತ ಒಂದು ದಿನಾನೂ ಸಹಿತ ಸಿದ್ಧಾರೂಢರ ಮುಂದೆ ತನಗೆ ಬಡತನ ಐತಿ ತೊಂದರೆ ಐತಿ ಅಂತ ಹೇಳಿರ್ಕಿಲ್ಲ. ಹಿಂಗೆ ಒಂದಿನ ಸೇವಾ ಮಾಡಿ ಪ್ರಸಾದ ತಗೊಂಡ ಇನ್ನೇನು ಮನೆಗೆ ಹೋಗ್ಬೇಕಂಥೇಳಿ ಸಂಜೆ 4 ಗಂಟೆಗೆ ಸಿದ್ಧಾರೂಢಪ್ಪಳ ಅಂತ್ಯಕ್ಕೆ ಬಂದ. ಶಯನ ಮಂದಿರದ ಕಟ್ಟಿ ಮೇಲೆ ಸಿದ್ಧಾರೂಢರು ಕುಂತಿದ್ರಂತ. ನಮಸ್ಕಾರ ಮಾಡಿದ್ಲು, ಅಪ್ಪ ನಾ ಮನೆಗೆ ಹೋಗ್ತೀನಿ ರೀ ನಾ ಅಂಥೇಳಿ. ಸಿದ್ಧಾರೂಢರು ಕುಂಟಿದ ಕಟ್ಟಿ ಮ್ಯಾಲ ಕುಂಬಳಕಾಯಿ ಬೀಜ ಒಣಗಿ ಹಾಕಿದ್ರಂತ. ಒಂದು ಮುಟಗಿ ಕುಂಬಳಕಾಯಿ ಬೀಜ ಅಕ್ಕಿ ಕೈಯಾಗ ಕೊಟ್ಟು ಹೇಳಿದ್ರಂತ, ಯವ್ವ ಇದನ್ನ ನಿಮ್ಮ ಹಿತ್ತಲ್ದಾಗ ತಿಪ್ಪ್ಯಾಗ ಹೋದ್ವಾಗಿ ಅದರಿಂದ ನಿನ್ನ ಬಡತನ ಹಿಂಗೆ ತತ್ತಿವಿ ಅಂದ್ರಂತ. ಸಂತೋಷ ಆತ ಸಿದ್ಧಾರೂಢಪ್ಪಗಳು ಆಶೀರ್ವಾದ ಮಾಡಿ ಇವತ್ತು ನನಗೆ ಕುಂಬಳ ಬೀಜ ಕೊಟ್ರಂತ ಹೇಳಿ ಮನೆಗೆ ಹೋಗಿ ತಿಪ್ಪ್ಯಾಗ ಅವನು ಬೀಜ ಹಾಕಿಡಂತ. ಬಳ್ಳಿ ಹಬ್ಬಿದು ಸಿಕ್ಕಂಗ ಹಿತ್ತಲು ತುಂಬಿ ಮನೆ ಮೇಲೆಲ್ಲ ಬಳ್ಳಿ ಇರ್ತು, ಸಾಕಷ್ಟು ಕಾಯ್ಬಿಟ್ಟಿತು. ಮನುಷ್ಯನೊಳಗೆ ಒಂದು ಸಂಕಲ್ಪ ಮಾಡ್ಕೊಂಡು ಹೋಗಿದ್ಲ ಏನಂದ್ರೆ, ಮೊದಲೇ ಕುಂಬಳಕಾಯಿ ಸಿದ್ಧಾರೂಢಜ್ಜನ ಮಟ್ಟಕ್ಕೆ ಮುಟ್ಟಿಸ್ಬೇಕು ಅಂತ ಮನುಷ್ಯನಾಗ ಬೇಡಿಕೊಂಡು ಹೋದ್ಲ. ಸಾಕಷ್ಟು ಕಾಯಿ ಬಿಟ್ಟಿತ್ತು ಬಳ್ಳಿ, ಬೇಕಾದಷ್ಟು ಕಾಯಿ 4 ಚಕ್ಕಡಿ ಗಂಟಲೆ ಕಾಯಿ ಕಾಣ್ತಿದ್ದು ಅಂತ. ಆದ್ರೆ ಮೊದಲು ಬಿಟ್ಟಿದ ಕಾಯಿ ಮಾತ್ರ ಭಾಳ ದೊಡ್ಡದಿತ್ತಂತ, ಅದು ಎಲ್ಲ ಕಾಯಿದೊಳಗೂ ಎದ್ದು ಕಾಣಿಸ್ತಿತ್ತು. ಆವಾಗ ಏನು ಬಿಡ್ಕೊಂಡಿದ್ಲಕ್ಕೆ ಅಂದ್ರೆ, ಮೊದಲೇ ಕಾಯಿ ಅಜ್ಜನ ಮಟ್ಟಕ್ಕೆ ಕೊಡ್ತೇನೆ ಅಂದಿದ್ಲು, ಆದ್ರೆ ಅದು ಭಾಳ ದೊಡ್ಡದು ಇದ್ದಿದ್ದಕ್ಕೆ ಮನಸ್ಸು ಜಗ್ಗಾಕತ್ತು. ಮೊದಲೇ ಕಾಯಿ ಹರ್ಕೊಂಡ್ಲು, ಅದ್ರ ಜೊತೆ ಮತ್ತೊಂದು 10 ಕಾಯಿ ಹರ್ಕೊಂಡ್ಲು, ಪ್ಯಾಟಿಗೆ ಮಾರಾಕ ತಗೊಂಡು ಹೋದ್ಲು ಹುಬ್ಬಳ್ಳಿಯಾಗ. ದೊಡ್ಡ ಕುಂಬಳಕಾಯಿ ಹೆಂಚಳಂತ ಒಳಗೆ ಚುನುಮರಿ ಕಾಳು ಇರ್ತಾವಲ್ಲ ಅಷ್ಟು ದೊಡ್ಡ ಹುಳ ತುಂಬಿದ್ದು ಅಂತ. ಮತ್ತೊಂದು ಕುಂಬಳಕಾಯಿ ಹೆಚ್ಚಿಸ್ತಾಳ, ಅದು ಹುಳ ಆಗೈತಿ. ಗೊತ್ತಾತಕ್ಕಿಗೆ ಏನಂತಂದ್ರೆ, ನಾ ಅಜ್ಜಿಗೆ ಬೇಡ್ಕೊಂಡಿದ್ನಿ ಏನಂಥೇಳಿ, ಒಂದನೇ ಕುಂಬಳಕಾಯಿ ಕೊಡ್ತೇನೆ ಅಂತ ಬೇಡ್ಕೊಂಡಿದ್ನಿ, ಆದರೆ ನಾ ತಪ್ಪು ಮಾಡಿನಿ ಅಂತ ಹೇಳಿ ತಿಳ್ಕೊಂಡು ಎಲ್ಲ ಕಾಯಿ ಹರಿದ್ಲಂತ ಮನೆಗೆ ಬಂದ 4 ಚಕ್ಕಡಿ ಕಾಯಿ ಆಗಿತ್ತಂತ. ಅವೆಲ್ಲ ಕಾಯಿ ತೊಗೊಂಡು ಸಿದ್ಧಾರೂಢರ ಮಠಕ್ಕೆ ಬಂದ್ಲಂತ ಅಜ್ಜನ ಮಠದ ಮುಂದೆ ಗಾಡಿಗಳು ನಿಂದ್ರಿಸಿ ಒಂದು 5 ಕಾಯಿ ತೊಗೊಂಡು ಬಂದ ಸಿದ್ಧಾರೂಢ ಅಜ್ಜನ ಪಾದಕ್ಕೆ ಇಟ್ಲು. ಸಿದ್ಧಾರೂಢ ಅಜ್ಜವರು ಅಂದ್ರಂತ, ಯವ್ವ ಹುಳ ಆಗಿದಾವ ಅಂತ ಹೇಳಿಕಾರ ಕುಂಬಳಕಾಯಿ ಕೊಡಕ್ ಬಂದೇನ್ ಬೇ ಮಠಕ್ಕಂತಂದ್ರಂತ. ಗೊತ್ತಾತ ನಾ ಬೇಡ್ಕೊಂಡಿದ್ದು ಗೊತ್ತಾಗೈತಿ ಸರ್ವಾಂತರ್ಯಾಮಿ ಅಜ್ಜ ಅಂತ ಹೇಳಿ ತಿಳ್ಕೊಂಡು, ಯಪ್ಪ ನನಗೆ ಕ್ಷಮ ಮಾಡಿಬಿಡು ನಾ ತಪ್ಪು ಮಾಡಿದ್ದೀನಿ ಅಂದ್ಲು. ಸಿದ್ಧಾರೂಢರು ಅಂದ್ರಂತ, ಇವು 5 ಕಾಯಿ ಇದಾವಲ್ಲ ಇವಷ್ಟೇ ಮಠಕ್ಕೆ ಇಡ್ತಾಯಿ, ನಡಿ ನೀನೇ ಹೆಚ್ಚು ನಡಿ ನೋಡೋಣ ಅಂಥೇಳಿ ಆಕಿನ ಕರ್ಕೊಂಡು ಒಳಗೆ ಹೋದ್ರಂತ ಅಡುಗೆ ಮನ್ಯಾಗ. ಎಲ್ಲ ಭಕ್ತರ ಮುಂದನ ಆಕಿಗೆ ಹೆಂಚಕ್ಕೆ ಹಚ್ಚರಂತ ಆಗದಿ ಒಬ್ರಿ ಕೊಬ್ಬರಿ ಇದ್ದಂಗಿತ್ತಂತ ಒಳಗೆಲ್ಲ. ಯವ್ವ ಒಂದೂ ಕಾಯ್ದೊಳಗೆ ಹುಳ ಆಗಿಲ್ಲ, ನಿನಗೆ ಹೆಂಗೆ ಹುಳ ಕಂಡು? ಅವು ಕಾಯ್ದಾಗ ಹುಳ ಇರಾಕಿಲ್ಲ, ನಿನ್ನ ಮನುಷ್ಯನಾಗ ಹುಳ ಇತ್ತು ಅಂತ ಹೇಳಿದ್ರಂತ. ತಪ್ಪಾತಂತ ಕ್ಷಮ ಬೀಡಿದ್ಲಂತ. ಮುಂದೆ ಆ 4 ಚಕ್ಕಡಿ ಕಾಯಿ ಮಾರಿ ಮತ್ತಾಗಿದ್ದ ಕಾಯಿ ಮಾರಿ ಆವಾಗಿನ ಕಾಲದೊಳಗೆ 1 ಎಕರೆ ಹೊಲ ತಗೊಂಡಿದ್ಲಂತ. ಇವತ್ತು ಹುಬ್ಬಳ್ಳಿ ಒಳಗನ ಶ್ರೀಮಂತರಾಗಿ ಅವ್ರ ಮಂತನ ಬೆಳೆಯಕತ್ತೈತೆ. ಅದಕ್ಕೆ ಗುರು ಕೃಪಾ ಆತಂದ್ರೆ ಬೇಕಾದನ್ನು ಸಂಪಾದಿಸಬಹುದು, ನಮ್ಮ ಮನಸ್ಸು ಸ್ವಚ್ಛ ಇಟ್ಕೋಬೇಕು ಅಷ್ಟೆ. ದೇವರಿಗೆ ಅದನ್ನು ಕೊಡ್ತೇವೋ ಇದನ್ನು ಕೊಡ್ತೇವೋ ಅಂತ ಹೇಳಿಕಾರ ಅವಾಗ ಆಸೆ ತೋರಿಸೋದು ಬೇಡ, ಅವಾಗ ಆಸೆ ತೋರಿಸಿದ್ರೆ ನಾಮ ಸಿಕ್ಕೋತೇವೆ. ಅದಕ್ಕಾಗಿ ನಮ್ಮ ಮನಸ್ಸಿನೊಳಗಿದ್ದಂಥ ಹುಳ ಹೋದಪ್ಪ ಅಂದ್ರೆ ಎಲ್ಲ ಸ್ವಚ್ಛಕ್ಕತ್ತಂತ ಹೇಳಿಕಾರ ನನ್ನ ಅಭಿಪ್ರಾಯ.